ನಮ್ಮ ಕಡೆ ಇಬ್ಬಣ್ಣಿ ಅಂತೀವಿ. ಮತ್ತು ನಿಮ್ಮ ಕಡೆ ಏನೇನೇ ಅಂತೀರಿ ನೋಡಿ ಕಮೆಂಟ್ ಮಾಡಿ. ಓಹೋ, ಏನು ರೋಡ ಕಾಣೋದಲ್ಲ ನನಗೆ. ಫ್ರೆಂಡ್ಸ್, ಇಲ್ಲಿ ಬಂದು ನೋಡಿದೆ ಪಶು ಆಹಾರ ಘಟಕ ಅಂತ. ಇಲ್ಲಿ ಖಾಲಿ ಮಾಡಕ್ಕೆ ಬಂದಿವಿ ಫ್ರೆಂಡ್ಸ್. ಫಸ್ಟ್ ಬಂದಿದ್ದು ನಾವು ಖಾಲಿ ಆಗ್ತಾರೋ ಗಾಡಿ, ಬೇರೆ ಗಾಡಿ ಖಾಲಿ ಆಗ್ತಿದ್ರೆ ನಮ್ಮ ಕಂಪ್ನಿದು ಒಂದು ಖಾಲಿ ಮಾಡಾಕತ್ತಾರ. ಸೊ ಏನಪ್ಪ ಅಂದ್ರೆ ನಾವು ಬೆಳಗ್ಗೆ ಎದ್ದು ಚಹಾ ಕುಡಿದು ನಾಷ್ಟ ಮಾಡಕ್ಕಂತ ಹೋಗಿದ್ವಿ. ಹಂಗಾಗಿ ಲೇಟ್ ಆಯಿತು. ಆ ಲೇಟ್ ಆಗಿದ್ದಕ್ಕೆ ಅವ್ರು ಗಾಡಿ ಬಿಟ್ಟಿದ್ರೆ ಹಂಗಾಗಿ ಇಲ್ಲೇ ಸೈಡಲ್ಲಿ ನಿಲ್ಲಿಸ್ತೀವಿ. ಯಾಕಂದ್ರೆ ನಮ್ಮ ಗಾಡಿ ಸ್ವಲ್ಪ ಏನಾರು ತಿರ್ಗಾಕತ್ತು, ಗಾಡಿ ಹಿಂದಕ್ಕೆ ಮುಂದಕ್ಕೆ ಹೋಗಲ್ಲ, ಇಲ್ಲ ತಗ್ಗು ಪಗ್ಗ ಎಲ್ಲ ಹಂಗೆ ಅದಾವೆ. ಅದಕ್ಕೋಸ್ಕರ ಇಲ್ಲೇ ಸೈಡ್ ನಿಲ್ಲಿಸ್ಕೊಂಡು ಬಕೆಟ್ಲೆ ತೊಗೊಂಬಂದು ತೊಳಿನಂತ, ಆದಷ್ಟು ಎಷ್ಟಾಗುತ್ತೆ ಅಷ್ಟು ತೊಳಿನಂತ. ಸೊ ಬನ್ನಿ ಫ್ರೆಂಡ್ಸ್. ನೋಡಿ ದೇವಸ್ಥಾನ, ಹುಚ್ಚೇಶ್ವರ ಸ್ವಾಮಿ ದೇವಸ್ಥಾನ, ಶಿಕಾರಿಪುರ. ಹೋಗಾತಾಗೆ ಬೇಡ್ಕೋಪ ನಮ್ಮ ಮಾಲಕ್ರು ಇನ್ನೊಂದು 10 ಗಾಡಿ ಬರಲಿ ಅಂತಂದು. ಫ್ರೆಂಡ್ಸ್, ಏನೇನು ಐಟಮ್ ಪಾರ್ಸಲ್ ತೊಗೊಂಬಂದಿವಪ್ಪ ಅಂದ್ರೆ, ಇದು ದಾಲ್ ತಡ್ಕ, ಇದು ಪನ್ನೀರ್ ಮಶ್ರೂಮ್. ಬೆಳಗ್ಗೆ ಇಬ್ಬಣ್ಣಿ ಹೆಂಗೈತೆ ನೋಡ್ರಲ್ಲಿ, ಮಣ್ಗಂಡು ಕಾಣತ್ತೆ. ಹೊನ್ನಳ್ಳಿ ಗುಡ್ಡ ಇದೆ. ಇಲ್ಲಿದ್ರೆ 10 ಕಿಲೋಮೀಟರ್ ಇದೆ ಹೊನ್ನಳ್ಳಿ. ರೋಡ್ ಮಾತ್ರ ಸಿಂಗಲ್ ರೋಡ್ ಇದೆ. 2 ಗಾಡಿ ಕಟಾಂಗಟಿ ಪಾಸ್ ಹಾಕೋದ್ರಾಗ. ಇಲ್ಲೇ ನೋಡ್ರಿ ಇಬ್ಬನಿ ಹೆಂಗ್ ಕಾಣತ್ತ ಮುಂದೆ ಗಾಡಿ ಕಡೆ. ನಮ್ಮ ಕಡೆ ಇಬ್ಬಣ್ಣಿ ಅಂತೀವಿ. ಮತ್ತು ನಿಮ್ಮ ಕಡೆ ಏನೇನೇ ಅಂತೀರಿ ನೋಡಿ ಕಮೆಂಟ್ ಮಾಡಿ. ಓಹೋ, ಏನು ರೋಡ ಕಾಣೋದಲ್ಲ ನನಗೆ. ಡೌನ್ ಬರುತ್ತಾ, ಇದು ಡೌನಲ್ಲಿ ಇದೆ. ಇನ್ನು ಏರೋದಾತು, ಇನ್ನು ಇಳಿದೆ ಕೆಳಗೆ. ಹೊನ್ನಳ್ಳಿ ಹೊಸ ಬ್ರಿಡ್ಜ್, ಹೊನ್ನಳ್ಳಿ ಹಳೆ ಬ್ರಿಡ್ಜ್. ಫ್ರೆಂಡ್ಸ್, ಶಿಕಾರಿಪುರಕ್ಕೆ ಬಂದಿವಿ ಇವಾಗ. ವೆಲ್ಕಮ್ ಟು ಶಿಕಾರಿಪುರ. ಇಲ್ಲಿದ್ರೆ ನಾವು ಖಾಲಿ ಮಾಡೋ ಫ್ಯಾಕ್ಟ್ರಿಗೆ 10 ಕಿಲೋಮೀಟರ್ ಐತಿ. ಇನ್ನ ಬಸ್ ಸ್ಟ್ಯಾಂಡ್, ಶಿಕಾರಿಪುರ ಬಸ್ ಸ್ಟಾಪ್. ಫ್ರೆಂಡ್ಸ್, ಇಲ್ಲಿ ಬಂದು ನೋಡಿದೆ ಪಶು ಆಹಾರ ಘಟಕ ಅಂತ. ಇಲ್ಲಿ ಖಾಲಿ ಮಾಡಕ್ಕೆ ಬಂದಿವಿ ಫ್ರೆಂಡ್ಸ್. ಗಾಡಿ ಎಲ್ಲ ಒಳಗಡೆ ಪಾರ್ಕಿಂಗ್ ಮಾಡ್ಕೊಂಡು ನಾಷ್ಟ ಮಾಡಕ್ಕೆ ಬಂದಿವಿ ಇವಾಗ. ಫಸ್ಟ್ ಕ್ಲಾಸ್ ಬಿಸಿ ಬಿಸಿ ಪಲಾವ್ ಮಿರ್ಚಿ. 12 hours later. ಫ್ರೆಂಡ್ಸ್ ನೋಡಲಿ, ಗಾಡಿ ಅಂತೂ ಖಾಲಿ ಆಗಲಿಲ್ಲ ಇವತ್ತು. ಸಂಚನ ಅಂದ್ರೆ ಸಂಡೇ ಅಲ್ಲ, ಖಾಲಿ ಆಗಲಿಲ್ಲ. ಇವತ್ತೇನೋ ಸುಟಿ ಅಂತ, ಹಂಗಾಗಿ ಇಲ್ಲೇ ತರಬಿ. ನಾಳೆ ಬೆಳಗ್ಗೆ ಖಾಲಿ ಮಾಡ್ತೀನಿ ಅಂತ ಹೇಳಿದ್ರೆ ನಾವು ಬಂದು ಮಲ್ಕೊಂಡವ್ರು ಮಧ್ಯಾಹ್ನ ಎದ್ದೀವಿ. ಸಾಯಂಕಾಲ ಒಂದು ವಿಡಿಯೋ ಅಪ್ಲೋಡ್ ಮಾಡೋದಿತ್ತು, ಅಪ್ಲೋಡ್ ಮಾಡಿದ್ವಿ. ಹಂಗಾಗಿ ಇಲ್ಲಿ ತರಬಿ ಪಾರ್ಕಿಂಗ್ನಾಗ. ಊಟ ಹೋಗಿ ಪಾರ್ಸಲ್ ತೊಗೊಂಬಂದಿವಿ, ಇವಾಗ ಊಟ ಮಾಡ್ಬೇಕು ಫ್ರೆಂಡ್ಸ್. ಇವಾಗ ಊಟ ಮಾಡಕ್ಕೆ ಬಂದೀವಿ ಬೆಂಚ್ ಕಡೆಗೆ. ಸೊ ಊಟ ಏನು ಗಾಡಿಯಾಗ ಏನು ಮಾಡಿಲ್ಲ, ಪಾರ್ಸಲ್ ತೊಗೊಂಬಂದಿದ್ವಿ ಹೊರಗಡೆ ಹೋಗಿ. ರೈಸ್ ಮಾಡಿಸಿ ಇಲ್ಲಿ ಹೋಟೆಲೆಲ್ಲ ಬಂದಿತ್ತು. ಒಂದೇ ಹೋಟೆಲ್ ಇತ್ತು, ಅದು ನಾವು ಹೇಳಿ 3 ಮಂದಿದಷ್ಟ ಊಟ ಪಾರ್ಸಲ್ ಮಾಡಿಸ್ಕೊಂಬಂದಿವಿ. ಸೊ ಊಟ ಏನೇನು ತೊಗೊಂಬಂದಿವಿ ಅಂತ ತೋರಿಸ್ತೀನಿ ನಿಮಗೆ. ಎಲ್ಲರೂ ನೋಡಿ ಫ್ರೆಂಡ್ಸ್, ನಮ್ಮ ಬೆಂಚ್ ಗಡಿ ಡ್ರೈವರ್ ಏನೋಬ್ಬ
ಫೇಸ್ ತೋರಿಸುವ ದಾದಾರಿಗೆ ಬರ್ಬೇಕಾದ್ರೆ ಗೇಟ್ನ ಫಸ್ಟ್ ಬೆಳಗ್ಗೆ ಎಂಟ್ರಿ ಮಾಡಿಸ್ಬೇಕಾದ್ರೆ ಮಜಾ ಕಾಮಿಡಿ ಆಗಿತ್ತು. ಹೌದಲ್ಲ? ರೈಸ್, ಸಾಂಬಾರ್ ಮತ್ತು ಆಮ್ಲೆಟ್ ಎಲ್ಲ ಪಾರ್ಸಲ್ ತೊಗೊಂಬಂದ್ವಿ. ಸೊ ಇನ್ನೊಂದು ಏನಪ್ಪ ಅಂದ್ರೆ ಎಲ್ಲ ರೊಟ್ಟಿ, ಜೋಳದ ರೊಟ್ಟಿ ಮನೆಯಾಗಿಂದ ಸ್ಪೆಷಲಾಗಿ ತೊಗೊಂಬಂದ್ರೆ ನಮ್ಮ ದಾದಾರ ತಿನ್ಸಾಕ. ಗಾಡಿಯಾಗೆಲ್ಲ ತೊಗೊಂಬಂದಿರ್ತಾರಲ್ಲ ಅಲ್ಲಿ ಅಂತ ಇಂಥ ತಿನ್ನೋದು ಬೇಡಪ್ಪ ಅಂತ ಈ ಜೋಳದ ರೊಟ್ಟಿ ಒಂದು 2 ತಿಂದು ರೈಸ್ ಸಾಂಬಾರು ತಿಂದು ಮಲ್ಕೊಂಬಿಡ್ದು ಇವಾಗ ಇಲ್ಲೇ. The next day. ಹಾಯ್ ನಮಸ್ತೆ ಫ್ರೆಂಡ್ಸ್, ವೆಲ್ಕಮ್ ಟು VLS ಕ್ಲಾಸ್. ನಾನು ನಿಮ್ಮ ವೆಂಕಟೇಶ್. ಸೊ ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಬೆಳಗ್ಗೆದ್ದು ನಾವು ಚಹಾ ಕುಡಿಬೇಕಂತ ಹೋಗಿದ್ವಿ. ಚಹಾ ಕುಡಿದು ಬರುತ್ತಲೇ ಲೇಟ್ ಆಯಿತು. ಗಾಡಿ ಎಲ್ಲ ಬಿಟ್ಬಿಡಕತ್ತಾರೆ. ಮುಂದಿದ್ದ ಗಾಡಿ ನಮ್ಮ ಎಲ್ಲ ಹಿಂದಿದ್ದವ್ರು ಹೊಂಟ್ಬಿಟ್ರೆ ನೋಡೋಣ ಬನ್ನಿ. ಒಳಗೆ ಹೋದ್ಮೇಲೆ ಗೊತ್ತಾಗುತ್ತೆ ಏನು ಮಾಡ್ತಾರಪ್ಪ ಅಂತಂದು. ಎಲ್ಲ ಹೋಗಿದೆ ನೋಡಿ. ಈಗ ನಮ್ಮ ಬೆಂಚ್ ಗಾಡಿನೂ ಹೋಗೈತಿ. ಈಗ ನಮ್ಮ ಗಾಡಿದೊಂದು ಬ್ಯಾಕಮ್ಮ ಒಂದು ಖಾಲಿ ಆಗೈತಿ. ರಾತ್ರಿ ಗಾಡಿ ಒಳಗೆ ಹಚ್ಚಿದ್ವಿ, ಬೆಳಗ್ಗೆ ಮತ್ತೆ ಹಿಂಗೆ ತಿರುಗಿಸಿ ನಿಲ್ಸಿವಿ. ಫ್ರೆಂಡ್ಸ್ ಗಾಡಿ ಕಾಟ ಮಾಡಿದ್ವಿ. ಈ ಕಂಪ್ನಿ ಒಳಗೆ ಸ್ಪೆಷಲ್ಲಾಗಿ ನಮ್ಗೆ ದೇವರ ಟೆಂಪಲ್ ದೇವಸ್ಥಾನ ಇದೆ ನೋಡಿ. ಇಲ್ಲಿ ಹೆಂಗೆ ಕಟ್ಸಿದಾರೆ ಅಲ್ಟಿಮೇಟ್ ಮಸ್ತ್ ಇದೆ. ಡಿಸೈನಿಂಗ್ ಕಲರ್ ಎಲ್ಲ ಫ್ರೆಂಡ್ಸ್. ಗಾಡಿ ಎಲ್ಲ ಹಗ್ಗ ಬಿಚ್ತಾ ಇದೀವಿ. ಎಲ್ಲ ಹಗ್ಗ ಬಿಚ್ಚಿದ ಆಯ್ತು. ಇವಾಗ ओले ओले रुको भाई रुको, इसको पकड़ा है एक सेकेंड, इसको निकालेंगे. रुको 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 तो लो चलो. हाँ अभी निकालो. हाँ चलो ठीक है, ले लो. ಫ್ರೆಂಡ್ಸ್ ಫಸ್ಟ್ ಬಂದಿದ್ದು ನಾವು ಖಾಲಿ ಆಗ್ತಾರೋ ಗಾಡಿ, ಬೇರೆ ಗಾಡಿ ಖಾಲಿ ಆಗ್ತಿದ್ರೆ ನಮ್ಮ ಕಂಪ್ನಿದೊಂದು ಖಾಲಿ ಮಾಡಾಕತ್ತಾರ. ಸೊ ಏನಪ್ಪ ಅಂದ್ರೆ ನಾವು ಬೆಳಗ್ಗೆ ಎದ್ದು ಚಹಾ ಕುಡಿದು ನಾಷ್ಟ ಮಾಡಕ್ಕಂತ ಹೋಗಿದ್ವಿ. ಹಾಗಾಗಿ ಲೇಟ್ ಆಯಿತು. ಆ ಲೇಟ್ ಆಗಿದ್ದಕ್ಕೆ ಅವ್ರು ಗಾಡಿ ಬಿಟ್ಟುಬಿಟ್ಟಿದ್ರು. ಇವರೆಲ್ಲ ಬಂದು ತಡಪಲೆಲ್ಲ ಬಿಚ್ಕೊಂಡು ನಿಂತುಬಿಟ್ಟಿದ್ರು. ಏನು ಮಾಡೋಕ್ಕೆ ಬರೋಲ್ಲ, ಮಾಡಲಿ. ಇವತ್ತು ಬೇರೆ ಹಬ್ಬ ಬೇರೆ ಇದೆ, ದಸರಾ ಹಬ್ಬ. ಆದಷ್ಟು ಜಲ್ದಿ ಖಾಲಿಯಾಗಿ ಹೊರಗಡೆ ಹೋಗಿ ಏನಾರು ಮಾಡ್ಬೇಕಂತೀವಿ. ಇನ್ನೂ ಖಾಲಿಯಾಗಿಲ್ಲ. ಇವಾಗ ಖಾಲಿ ಆಯ್ತಂದ್ರೆ ಏನಾರು ಮಾಡ್ತೀವಿ. ಸೊ ನಮ್ಮ ಗಾಡಿ ಅಂತ ಬೆಂಚ್ ಗಾಡಿ ಖಾಲಿ ಆಗತ್ತೈತಿ. ಈಗ ಅದಾಗಿಂದ ನಂದು ಹಚ್ಬೇಕು. ಫಸ್ಟ್ ಬಂದಿದ್ದು ನಾನು, ಆದ್ರೆ ಖಾಲಿ ಆಗ್ತಾ ಇರೋದು ಇಕ್ಕಟ್ಟೆ. ನಾವು ಮಾಡಿದ ಮಿಸ್ಟೇಕ್ ಏನಪ್ಪ ಅಂದ್ರೆ ನಾಷ್ಟ ಮಾಡೋಕೆ ಹೋದ್ವಿ, ಅಲ್ಲೇ ತಪ್ಪು ನಮ್ಮದು. ಇಲ್ಲಾಂದ್ರೆ ಎರಡು ಜೋಡಿಲೇ ಖಾಲಿ ಆಗ್ತಿದ್ದು ನಮ್ಮ ಗಾಡಿ. ಏನು ಖಾಲಿ ಆಗತ್ತಲ್ಲ ಜೋಡಿಲೇ, ಇದೇ ಥರ ನಮ್ಮ ಗಾಡಿನೂ ಖಾಲಿ ಆಗ್ತಿದ್ದು. ಸೊ ನೋಡೋಣ ಖಾಲಿ ಆಗಲಿ ಯಾವಾಗ ಆಗುತ್ತಾ ಅಲ್ಲಿ. ಫ್ರೆಂಡ್ಸ್ ಗಾಡಿ ಖಾಲಿ ಮಾಡೋಕೆ ಪಾಯಿಂಟಿಗೆ ಹಚ್ಚಿವಿ. ಇದು ಹೊಸಪೇಟೆ ಗಾಡಿ, ಇದು ನಮ್ಮ ಕೂಡ ಲೋಡ್ ಆಗಿತ್ತು. ಇವಾಗ ಖಾಲಿ ಆಗ್ತಾಯಿದೆ ಇದು. ಸೊ ಊಟಕ್ಕೆ ಹೋಗಿದ್ದಾರೆ ಅನಿಸುತ್ತೆ. ಖಾಲಿ ಮಾಡೋದು ಸಿಸ್ಟಮ್ ಹೆಂಗೈತೆ ನೋಡಿ ಒಳಗೆ. ಫ್ರೆಂಡ್ಸ್ ಇವಾಗ ಮಧ್ಯಾಹ್ನ 1:30 ಆಯಿತು. ನಮ್ಮ ಗಾಡಿ ಅರ್ಧನ ಖಾಲಿ ಆಯಿತು. ಹಾಗಾಗಿ ಊಟ ಮಾಡೋಕ್ಕೆ ಬಂದೀವಿ. ನಮ್ಮ ಬೆಂಚ್ ಗಾಡಿ ಖಾಲಿಯಾಗಿ ಇಲ್ಲಿ ನಿಂತಿದೆ. ಸೊ ನಮ್ಮದು ಬೇಗ ಖಾಲಿ ಆಗಿದ್ರೆ ಹೊರಗಡೆ ಹೋಗಿ ಗಾಡಿ ಎಲ್ಲ ವಾಟರ್ ಸರ್ವಿಸ್ ಎಲ್ಲ ಮಾಡಿಸ್ಬೇಕು. ಟೈಮ್ ನೋಡಿದ್ರೆ ಇವಾಗ ಇಲ್ಲೇ ಮಧ್ಯಾಹ್ನ ಆಯಿತು. ಬನ್ನಿ ಇವಾಗ ಊಟ ಮಾಡ್ಕೊಂಬರೋಣ, ಏನಾದರೂ ತಿನ್ಕೊಂಡು. ಬೆಳಗ್ಗೆನ ಇಲ್ಲೇ ನಾಷ್ಟ ಮಾಡೋಕೆ ಹೋಗಿದ್ದು. ಇಲ್ಲಿ 2 ಅಂಗಡಿ ಇದ್ದು, ಅವ್ರು ಬಂದ್ ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಹಬ್ಬ ಎಲ್ಲ ಬಂದ್ ಮಾಡಿದ್ದಾರೆ. ಅದೊಂದೇ ಚಲೋ ಐತಿ ಇವತ್ತು ನಮಗೆ. ನೋಡಲ್ಲಿ ನೀರೆಲ್ಲ ಇದೆ. ಗಾಡಿ ಏನಾರು ಹೋಗಂಗಿದ್ರೆ ಅಲ್ಲೇ ಹೊರ್ತು ಬಿಡ್ತಿದ್ವಿ, ಅಲ್ಲಿ ಹೋಗಂಗಿಲ್ಲ. ಬರ್ರಿ ದಾದಾರ ಊಟ ಮಾಡ್ಕೊಂಬ ಬರ್ರಿ. ಹಾಂ ಹಂಗೆ ಅವ್ರು ಅರ್ಧ ಕರ್ದ ಊಟ ಮಾಡಕ್ಕೆ ಹೋಗಿದ್ರು. ಬಾ ಫ್ರೆಂಡ್ಸ್, ಮಧ್ಯಾಹ್ನ ಊಟ ಅನ್ನ ಸಾಂಬಾರು. ಫ್ರೆಂಡ್ಸ್ ನೋಡಿಲ್ಲ, ಎಲ್ಲ ಗಾಡಿ ಖಾಲಿ ಆಯಿತು. ನಮ್ಮ ಗಾಡಿ ಲಾಸ್ಟ್ ಖಾಲಿ ಮಾಡ್ತಾಯಿದ್ದಾರೆ. ಯಾಕಪ್ಪ ಅಂದ್ರೆ ನಾವು ಹಚ್ಚಿರೋ ಪಾಯಿಂಟಿಗೆ ಜಾಗ ಏನೋ ಫುಲ್ ಆಗಿತ್ತಂತ. ಹಂಗಾಗಿ ಈ ಕಡೆಯಿಂದ ಅವರು ಈ ಕಡೆ ಕ್ರಾಸ್ ಮಾಡ್ತಾಯಿದ್ದಾರೆ. ಇದೇ ಸಮಸ್ಯೆ ಆಗೈತೆ ನಮಗೆ. ನಮ್ಮ ಗಾಡಿ ಎಲ್ಲ ಖಾಲಿಯಾಗಿ, ಮತ್ತು ನನ್ನ ಬಾಜು ಒಂದಿತ್ತಲ್ಲ ಹೊಸಪೇಟೆ ಗಾಡಿ, ಅದು ಖಾಲಿಯಾಗಿ ಹೋಗಿದೆ. ಇವಾಗ ಏನು ಮಾಡೋದು ಅಂತ ಟೈಮ್ ನೋಡಿದ್ರೆ ಇಲ್ಲೇ 4 ಗಂಟೆ ಆಯ್ತು. ನಾವು ಗಾಡಿ ವಾಟರ್ ಸರ್ವಿಸ್ ಮಾಡಿಸ್ಕೋಬೇಕು, ಇಲ್ಲ ಗಾಡಿ ತೊಳಿಬೇಕು, ಪೂಜೆ ಒಂದು ಮಾಡಬೇಕು. ಆದಷ್ಟು ಜಲ್ದಿನ ಹೋಗ್ಬೇಕಂತೀವಿ. ಹಿಂಗೈತೆ ಆಗಿಬಿಟ್ಟೈತಿ ಇವಾಗ.
ಫ್ರೆಂಡ್ಸ್, ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ವಾಟರ್ ಸರ್ವಿಸ್ ಮಾಡಿಸ್ಬೇಕಪ್ಪ ಅಂತ ಶಿಕಾರಿಪುರಕ್ಕೆ ಹೊಂಟಿವಿ. ನೋಡೋಣ, ವಾಟರ್ ಸರ್ವಿಸ್ ಇವತ್ತು ಮಾತ್ರ ಫುಲ್ ರಶ್ ಇರುತ್ತಾ, ಏನೋ ನಮ್ಮ ಟೈಮ್ ಸಿಕ್ಕರೆ ಚಲೋ ಆಗುತ್ತಾ. ಫ್ರೆಂಡ್ಸ್, ಶಿಕಾರಿಪುರಕ್ಕೆ ವಾಟರ್ ಸರ್ವಿಸ್ ಮಾಡಿಸ್ಬೇಕಂತ ಹೊಂಟಿದ್ವಿ. ಇವಾಗ ಇಲ್ಲೇ ನೀರು ಸಿಕ್ಕವ, ಅವ್ರ ಗಾಡಿಯಲ್ಲಿ ಇಳಿಯಂಗಿಲ್ಲ, ಇಳಿದ್ರೆ ಹೋಗಿ ಮಾಡ್ಕೊಂಬರ್ಬೋದಿತ್ತು. ನಮ್ಮ ಬೆಂಚ್ ಗಾಡಿ ಹಿಂದೆ ನಿಂತೈತಿ, ಹಂಗಾಗಿ ಇಲ್ಲೇ ಸೈಡಲ್ಲಿ ನಿಲ್ಲಿಸ್ತೀವಿ. ಯಾಕಂದ್ರೆ ನಮ್ಮ ಗಾಡಿ ಸ್ವಲ್ಪ ಏನಾರು ತಿರ್ಗಾಕತ್ತೋ ಗಾಡಿ ಹಿಂದಕ್ಕೆ ಮುಂದಕ್ಕೆ ಹೋಗಲ್ಲ, ಇಲ್ಲ ತಗ್ಗ ಪಗ್ಗ ಎಲ್ಲ ಹಂಗದಾವು. ಅದಕ್ಕೋಸ್ಕರ ಇಲ್ಲೇ ಸೈಡ್ ನಿಲ್ಲಿಸ್ಕೊಂಡು ಬಕೆಟ್ಲೆ ತೊಗೊಂಬಂದು ತೊಳಿನಂತ, ಆದಷ್ಟು ಎಷ್ಟಾಗುತ್ತೆ ಅಷ್ಟು ತೊಳಿನಂತ. ಸೊ ಬನ್ನಿ ಫ್ರೆಂಡ್ಸ್, ಗಾಡಿ ಎಲ್ಲ ತೊಳ್ಕೊಂಡು ಜಳಕ ಮಾಡ್ಕೊಂಡ್ಬಂದ್ವಿ. ಇವಾಗ ಏನಪ್ಪ ಅಂದ್ರೆ ಸೀದಾ ಹೋಗೋಣ ಇದು ಯಾವುದು ಶಿಕಾರಿಪುರಕ್ಕೆ. ಗಾಡಿಗೆ ಹೂವಿನಾರ ಏನೇನೋ ಸೌಭೋಗೆಲ್ಲ ಪೂಜೆ ಮಾಡೋಕೆ ತೊಗೊಳಕ್ಕೆ ಹೋಗೋಣ. ಅಂದರೆ ಸಿಕ್ಕಾಪಟ್ಟೆ ಲೇಟ್ ಒಂದು ಆಯಿತು, ನೋಡಿಲ್ಲ 7 ಗಂಟೆ ಆಯಿತು. ಏನು ಮಾಡೋದು, ಬರೀ ಇವಾಗ ಏನೋ ತೊಗೊಂಡು ಮಾಡಬೇಕು, ಪೂಜೆ ಬಿಡಾಕಂತರೂ ಬರೋಂಗಿಲ್ಲ. ಫ್ರೆಂಡ್ಸ್, ದೇವಸ್ಥಾನಕ್ಕೆ ಬಂದೀವಿ. ಇಲ್ಲಿ ಈಗ ಲಿಂಬೆಹಣ್ಣು ಐತಲ್ಲ, ದೇವ್ರ ಹತ್ರ ಹೋಗಿ ಮಾಡ್ಕೊಂಡು ಬರ್ಬೇಕಂತ ಹೋಗ್ತಾಯಿದ್ವಿ. ಫ್ರೆಂಡ್ಸ್ ನೋಡಿ, ದೇವಸ್ಥಾನ ಹುಚ್ಚೇಶ್ವರ ಸ್ವಾಮಿ ದೇವಸ್ಥಾನ ಶಿಕಾರಿಪುರ. ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ನಮ್ಮ ಗಾಡಿ ಇರೋದು ಅಲ್ಲಿ ತರಿ ಬಂದಿವಿ. ಎಲ್ಲ ತೊಗೊಂಡಿದ್ವಿ ಪೂಜೆ ಮಾಡ್ಬೇಕಂತಂದು. ಫ್ರೆಂಡ್ಸ್, ಗಾಡಿ ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಫಸ್ಟ್ ಬೆಂಚ್ ಗಾಡಿ ಮಾಡೋಣ ಪೂಜೆ ಬೆಂಚ್ ಗಾಡಿದು ಮಾಡಿಕೊಂಡು ನೆಕ್ಸ್ಟ್ ನಮ್ಮ ಗಾಡಿ ಹಿಂದ್ಗಡೆ ತರ್ತೀವಿ. ಸೊ ಶಿಕಾರಿಪುರ ದೇವಸ್ಥಾನ ಮುಂದನ ಪೂಜೆ ಮಾಡತ್ತೀವಿ. ಇದೊಂದು ನಮಗೆ ಬೆಸ್ಟ್. ಅಷ್ಟೊಂದು ಡೆಕೋರೇಷನ್ ಮಾಡಿಲ್ಲ, ನಮ್ಮ ನಿಯಮಗಳೇನು ಇರ್ತಾವಲ್ಲ ಅಷ್ಟು ಮಾಡಿವಿ. ಹೂವು ಒಂದು ಕಮ್ಮಿ ಆಗ್ಯಾವ, ಮತ್ತು ವಾಳಿ ಕಂಬ ಒಂದು ತಂದಿಲ್ಲ. ಅಂದ್ರೆ ನಾವು ಬೆಳಗ್ಗೆ ಏನಾರು ಖಾಲಿಯಾಗಿದ್ರೆ ನಮಗೆ ಪೂಜೆ ಮಾಡೋಕ್ಕೆಲ್ಲ ಅನುಕೂಲಕ್ಕೆ ನಾವೆಲ್ಲ ಬರೋಬ್ಬರಿ ಮಾಡ್ತಿದ್ವಿ. ಸಾಯಂಕಾಲ ನಾವು ಬಂದ್ವಿ ಲೇಟಾಗಿ, ಎಲ್ಲ ಗಾಡಿ ತೊಳ್ಕೊಂಡು ಬರ್ಬೇಕಾದ್ರೆ ಲೇಟ್ ಆಯಿತು. ಸಾಯಂಕಾಲ ಟೈಮ್ನಲ್ಲಿ ಏನು ಸಿಗೋಂಗಿಲ್ಲ ಅಂಥದ್ದೆಲ್ಲ. ಸೊ ಸಿಕ್ಕಿದ್ದನ್ನ ಮಾಡಿದ್ದೀವಿ. ಇವಾಗ ಬನ್ನಿ ಪೂಜೆ ಸ್ಟಾರ್ಟ್ ಮಾಡೋಣ. ಹೋಗತ್ತಾಗೆ ಬೇಡ್ಕೋಪ, ನಮ್ಮ ಮಾಲಕ್ರು ಇನ್ನೊಂದು 10 ಗಾಡಿ ಬರಲಿ ಅಂತಂದು. ಬೆಂಚ್ ಗಾಡಿ ಇದಂದ್ರೆ ಪೂಜೆ ಆಯಿತು ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ನಮ್ಮ ಗಾಡಿಗೆ ಬರ್ರಿ, ಪೂಜೆ ಹೋಗೊಂಬರ್ರಿ ಪೂಜೆ ಮಾಡಕ್ಕೆ. ನಮ್ಮ ಗಾಡಿ ಪೂಜೆ ನೋಡಿ ಫ್ರೆಂಡ್ಸ್, ಯಾವ ಥರ ಮಾಡಿಯಪ್ಪ ಅಂದ್ರೆ ಈ ಥರ ಮಾಡಿದ್ವಿ ಅಷ್ಟೇ ಸಿಂಪಲ್ಲಾಗಿ. ಸೊ ಮಲ್ಲಿಗೆ ಹೂವು ಹಾಕಿನ ಒಳಗೆ ಘಮ ಮಾಡಲಿ ಅಂತಂದು ನಮ್ಮ ಗಾಡಿ ಪೂಜೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್ ಇವಾಗ. ಸೊ ಆ ಗಾಡಿ ಸ್ವಲ್ಪ ಕತ್ತಲಲ್ಲಿತ್ತು, ಇದು ಬೆಳಕಿಗಿದೆ, ಲೈಟಿಗೆ ಅಪೋಸಿಟಾಗಿ ತರಬಿದ್ವಿ. ಅಂದರೆ ಫುಲ್ ಕ್ಲಿಯರಿಟಾಗಿ ಕಾಣ್ತಾಯಿದ್ದು.
ಫ್ರೆಂಡ್ಸ್ ಇವಾಗ ಪೂಜೆ ಆಯಿತು. ಲಿಂಬೆನ ಇಟ್ಟಿದ್ವಲ್ಲ, ಎಲ್ಲ ಗಾಡಿ ಆ ಗಾಡಿಗೂ ಲಿಂಬೆನ ಅದಾವೆ, ನಮ್ಮ ಗಾಡಿಗೂ ಲಿಂಬೆನ ಅದಾವೆ. ಈಗ ಲಿಂಬೆನ ಸ್ವಲ್ಪ ಮೂವ್ ಮಾಡೋಣ ಗಾಡಿ. ಹಿಡಿದಿಲ್ಲ ಫ್ರೆಂಡ್ಸ್, ಎರಡು ಗಾಡಿದು ಒಂದು ಸೆಲ್ಫಿ ಫೋಟೋ ತೆಗಿಬೇಕು ಇವಾಗ. ಅದಕ್ಕೋಸ್ಕರ ಗಾಡಿ ಮಗ್ಲ ನಿಲ್ಸಾಕತ್ತೀವಿ. ಓಲೆ ಓಲೆ ಫ್ರೆಂಡ್ಸ್, ಗಾಡಿ ಪೂಜೆ ಗೀಜೆ ಮಾಡ್ಕೊಂಡು ದೇವಸ್ಥಾನ ಬಂದಿದ್ವಿ ಇಲ್ಲೇ. ಇವಾಗ ಏನಪ್ಪ ಅಂದ್ರೆ ಸಕಲೇಶ್ವರ ಹೋಗಿ ಒಳಗೆ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ಊಟ ಗೀಟ ಮಾಡ್ಕೊಂಡು ಇಲ್ಲೇ ವಸ್ತಿ ಇವತ್ತು ನೈಟ್. ಫ್ರೆಂಡ್ಸ್, ಊಟ ಮಾಡ್ಬೇಕಂತ ಊಟ ಪಾರ್ಸಲ್ ತೊಗೊಂಬಂದಿವಿ ಇಲ್ಲೇ ಗಾಡಿಯಾಗ ಉಡ್ಬೇಕಂತಂದು ನಿನ್ನೆ ಸೇಮ. ಸೊ ಇವಾಗ ಊಟ ಏನೇನು ತಂದ್ವಿ ಪಾರ್ಸಲ್ ಅಂತ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ಏನೇನು ಐಟಮ್ ಪಾರ್ಸಲ್ ತೊಗೊಂಬಂದಿವಪ್ಪ ಅಂದ್ರೆ, ಇದು ದಾಲ್ ತಡ್ಕ, ಇದು ಪನ್ನೀರ್ ಮಶ್ರೂಮ್ ಪಾರ್ಸಲ್ ತೊಗೊಂಬಂದಿವಿ ಗಾಡಿಯಾಗ ಉಣ್ಬೇಕಂತ. ಯಾಕಪ್ಪ ಅಂದ್ರೆ ಜೋಳದ ರೊಟ್ಟಿ ಕೂಡ ಇದನ್ನು ತಿನ್ಬೇಕಂದ್ರೆ ಭಾರಿ ಟೇಸ್ಟ್ ಬರ್ತೈತೆ, ಅದಕ್ಕೋಸ್ಕರ. ಫ್ರೆಂಡ್ಸ್, ಅಂತೂ ಊಟ ಮಾಡ್ಕೊಂಡು ಬಂದ್ವಿ. ಏನಪ್ಪ ಅಂದ್ರೆ ಶಿಕಾರಿಪುರ ಬಸ್ ಸ್ಟ್ಯಾಂಡ್ ಅಪೋಸಿಟ್ ಗಾಡಿ ಸೈಡ್ಕೊಂಡು ಮಲ್ಕೊಂಡ್ವಿ. ಇಲ್ಲೇ ಯಾಕಪ್ಪ ಅಂದ್ರೆ ಇಲ್ಲಿ ಪೊಲೀಸರು ವ್ಯಾನ್ ಅಡ್ಡಾಡ್ತಾ ಇರ್ತೈತೆ ನೈಟ್ ಟೈಮು, ನಮಗೆ ಸೇಫ್ಟಿ ಇರ್ತೈತಿ. ಹಂಗಾಗಿ ಸೈಡ್ ಹಾಕೊಂಡು ಮಲ್ಕೊಂಡ್ವಿ. ಮತ್ತು ಎಲ್ಲೆಲ್ಲೇ ಬೆಳಗ್ಗೆ ಮತ್ತೆ ಬೇರೆ ಚೇಂಜ್ ಮಾಡ್ಬೇಕು ನಾವು ಶಿಫ್ಟ್. ಯಾಕಪ್ಪ ಅಂದ್ರೆ ನೈಟೇ ಬೇರೆ, ಬೆಳಗ್ಗೆ ಬೇರೆ. ಯಾಕಂದ್ರೆ ಡೇ ಟೈಮ್ನಲ್ಲಿ ನಾವು ಹಾಕಿದ ಗಾಡಿಯಲ್ಲಿ ಹಾಕಿದ್ರೆ ಇಲ್ಲಿ ಟ್ರಾಫಿಕ್ಕಿಗೆ ಡಿಸ್ಟರ್ಬ್ ಆಗುತ್ತೆ ಪಬ್ಲಿಕ್ಕಿಗೆ. ಅದಕ್ಕೋಸ್ಕರ ಬೆಳಗಿನ ಮತ್ತೆ ಬೇರೆ ಕಡೆ ನೋಡ್ಬೇಕು. ಸೊ ಇವತ್ತಂತೂ ಇಲ್ಲಿ ಹಾಲ್ಟ್ ಲೋಡಿಂಗ್. ನಾಳೆ ನೋಡ್ತೀನಿ ಈ ಕಡೆ ಹೋಗ್ಬೇಕಂತ ಹೇಳ್ತಾರೆ, ಆ ಕಡೆ ಒಂದು ಹೋದ್ರೆ ಆಯಿತು. ಸೊ ಪೂಜೆ ಮಾತ್ರ ಸಿಂಪಲ್ಲಾಗಿ ಆಯಿತು, ಅಷ್ಟೊಂದು ಗ್ರ್ಯಾಂಡ್ ಏನು ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಅಂದ್ರೆ ಗ್ರ್ಯಾಂಡ್ ಮಾಡ್ಬೇಕಂದ್ರೆ ನಮ್ಗೆ ಟೈಮಿಂಗ್ ಸಿಸ್ಟಮ್ ಪ್ರಕಾರ ನಮ್ಗೆ ಟೈಮ್ ಕರೆಕ್ಟಾಗಿ ಸಿಗಬೇಕಿತ್ತು. ಬೆಳಗ್ಗೆ ಏನಾರು ನಮ್ಮ ಗಾಡಿನೇ ಖಾಲಿಗಿಂದ ಹತ್ತು ಬೇಡ 12 ಗಂಟೆಗೆ ಗಾಡಿ ಖಾಲಿ ಆಗಿದ್ರು ನಾವು ಸಂಜೆ ಅನ್ನೋತ್ತೆ ನಮ್ಮದು ಗಾಡಿಗೆ ಏನು ಬೇಕು ಎಲ್ಲ ಥರ ಮಾಡ್ಕೊಂಡು ಆರಾಮ್ ಸಂಜೆಗೆ ಪೂಜೆ ಫಸ್ಟ್ ಕ್ಲಾಸ್ ಮಾಡ್ತಿದ್ವಿ. ನಮಗೇನು ಖಾಲಿ ಆಯಿತು, ಟೈಮ್ ಸಿಗ್ತಿದ್ದಿಲ್ಲ ಜಾಸ್ತಿ. ಟೈಮ್ ಐಟಮ್ಸ್ ಏನೂ ಸಿಗಲಿಲ್ಲ ಜಾಸ್ತಿ, ಸಿಕ್ಕಿದ್ರಲ್ಲೇ ಮಾಡಿದ್ವಿ ಎಲ್ಲನೂ. ಸೊ ಏನಿಲ್ಲ, ಚೆನ್ನಾಗಾಯಿತು ಸಿಂಪಲ್ಲಾಗಿ. ಸೊ ಇವಾಗ ಏನಿಲ್ಲ, ಆರಾಮ್ ಮಲ್ಕೊಳ್ಳೋಣ ಫ್ರೆಂಡ್ಸ್. ಟಾಟಾ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್, ಗುಡ್ ನೈಟ್.